ನಮಸ್ಕಾರ. ಬನ್ನಿ, ಇವತ್ತು ಒಂದು ಬಹಳ ಕುತೂಹಲಕಾರಿಯಾದ ವಿಷಯದ ಬಗ್ಗೆ ಆಳವಾಗಿ ತಿಳಿಯೋಣ. ದಿನನಿತ್ಯ ನಡೆಯುವ ಆದ್ರೆ ತುಂಬಾನೇ ಅಚ್ಚರಿ ಹುಟ್ಟಿಸುವ ದೈಹಿಕ ಕ್ರಿಯೆಯೊಂದರ ಸಂಪೂರ್ಣ ವಿಶ್ಲೇಷಣೆಗೆ ಸ್ವಾಗತ. ಹೌದು, ನಾವಿವತ್ತು ಮಾನವನ ಸೀನಿನ ಜೀವಶಾಸ್ತ್ರ ಮತ್ತು ಅದರ ಹಿಂದಿರುವ ವಿಜ್ಞಾನವನ್ನು ಅರ್ಥಮಾಡಿಕೊಳ್ಳಲಿದ್ದೇವೆ. ಸೀನುವುದು ಕೇವಲ ಒಂದು ಶಬ್ದವಷ್ಟೇ ಅಲ್ಲ, ಅದರ ಹಿಂದೆ ಒಂದು ದೊಡ್ಡ ಅದ್ಭುತವಾದ ಜೈವಿಕ ವ್ಯವಸ್ಥೆಯೇ ಕೆಲಸ ಮಾಡ್ತಾ ಇರತ್ತೆ. ಒಂದು ಶಾಂತವಾದ ತರಗತಿಯನ್ನು ಅಥವಾ ಮೀಟಿಂಗ್ ಅನ್ನು ಕಲ್ಪಿಸಿಕೊಳ್ಳಿ. ಎಲ್ಲರೂ ಏಕಾಗ್ರತೆಯಿಂದ ಇರುವಾಗ ಇದ್ದಕ್ಕಿದ್ದಂತೆ ಒಮ್ಮೆಲೆ ಅಛೂ ಅಂತ ದೊಡ್ಡ ಸತ್ತ ಬರುತ್ತೆ. ಎಲ್ಲರ ಗಮನವೂ ಆ ಕಡೆ ಹೋಗುತ್ತೆ ಅಲ್ವಾ? ಇದು ನಮ್ಮೆಲ್ಲರ ದೈನಂದಿನ ಜೀವನದಲ್ಲಿ ನಡೆಯುವ ಅತ್ಯಂತ ಸಾಮಾನ್ಯ ಘಟನೆ. ಆದ್ರೆ ಈ ಸೀನು ಅನ್ನೋದು ಅಸಲಿಗೆ ಯಾಕ್ ಬರುತ್ತೆ? ಇದೊಂದು ರೋಗದ ಲಕ್ಷಣನಾ ಅಥವಾ ನಮ್ಮನ್ನು ರಕ್ಷಿಸುವ ಪ್ರಕ್ರಿಯೆನಾ? ಇದು ನಮಗೆ ಒಳ್ಳೆಯದಾ ಅಥವಾ ಕೆಟ್ಟದ್ದಾ? ಬನ್ನಿ, ಈ ಜೈವಿಕ ರಹಸ್ಯವನ್ನು ಭೇದಿಸೋಣ. ವಿಭಾಗ 1: ಮೂಗಿನ ಗುಪ್ತ ಕಾರ್ಯ. ನಮ್ಮ ಮೂಗಿದೆಯಲ್ಲ, ಅದು ಕೇವಲ ಉಸಿರಾಡೋದಕ್ಕೆ ಮಾತ್ರ ಇರುವ ಅಂಗ ಅಲ್ಲವೇ ಅಲ್ಲ. ನಿಜ ಹೇಳ್ಬೇಕಂದ್ರೆ ಇದೊಂದು ನಮ್ಮ ದೇಹದ ಫ್ರಂಟ್ ಲೈನ್ ಭದ್ರತಾ ವ್ಯವಸ್ಥೆ. ಅಂದ್ರೆ ಒಂದು ಹೈಟೆಕ್ ಸೆಕ್ಯೂರಿಟಿ ಗಾರ್ಡ್ ತರ ಕೆಲಸ ಮಾಡುತ್ತೆ. ಗಾಳಿಯಲ್ಲಿರುವ ಧೂಳು, ಹೂವಿನ ಪರಾಗಕಣಗಳು, ಹೊಗೆ ಅಥವಾ ನಮಗೆ ಕಣ್ಣಿಗೆ ಕಾಣದ ಅಪಾಯಕಾರಿ ವೈರಸ್ ಮತ್ತು ಬ್ಯಾಕ್ಟೀರಿಯಾಗಳು ನಮ್ಮ ಮೂಗಿನೊಳಗೆ ಎಂಟ್ರಿ ಕೊಟ್ಟ ತಕ್ಷಣ ಅಲ್ಲಿರುವ ಅತ್ಯಂತ ಸೂಕ್ಷ್ಮವಾದ ನರಗಳು ಅಲರ್ಟ್ ಆಗ್ತವೆ. ಸೆನ್ಸಾರ್ಗಳಂತೆ ಕೆಲಸ ಮಾಡಿ ಈ ಶತ್ರುಗಳನ್ನ ಕ್ಷಣ ಮಾತ್ರದಲ್ಲಿ ಪತ್ತೆ ಹಚ್ಚಿಬಿಡ್ತವೆ. ಹೀಗೆ ಅಪಾಯವನ್ನು ಪತ್ತೆ ಹಚ್ಚಿದ ತಕ್ಷಣವೇ ಸುಮ್ಮನೆ ಕೂರುತ್ತಾ? ಖಂಡಿತ ಇಲ್ಲ. ಈ ಸೂಕ್ಷ್ಮ ನರಗಳು ಒಂದು ಎಮರ್ಜೆನ್ಸಿ ಮೆಸೇಜನ್ನು ನೇರವಾಗಿ ನಮ್ಮ ದೇಹದ ಕಮಾಂಡರ್ ಆಗಿರುವ ಮೆದುಳಿಗೆ ಪಾಸ್ ಮಾಡುತ್ತವೆ. ಇದು ಕಣ್ಣು ಮುಚ್ಚಿ ತೆರೆಯುವಷ್ಟರಲ್ಲಿ ನಡೆಯುವಷ್ಟು ಫಾಸ್ಟ್ ಆಗಿರುತ್ತೆ. ಈ ತುರ್ತು ಸಂದೇಶ ತಲುಪಿದ ತಕ್ಷಣ ಮೆದುಳು ಫುಲ್ ಅಲರ್ಟ್ ಆಗಿ ಒಳಬಂದಿರುವ ಈ ಕಶ್ಮಲಗಳನ್ನು ಕೂಡಲೇ ಹೊರಹಾಕಿ ಅಂತ ದೇಹದ ಇತರ ಭಾಗಗಳಿಗೆ ಒಂದು ಸ್ಟ್ರಿಕ್ಟ್ ಆದೇಶವನ್ನು ಕೊಡುತ್ತೆ. ಆ ಆದೇಶದ ಡೈರೆಕ್ಟ್ ರಿಸಲ್ಟ್ ಅದೇ ನಮ್ಮ ಸೀನು. ವಿಭಾಗ 2: ಸೀನಿನ ಅಂಗರಚನಾಶಾಸ್ತ್ರ. ಮೆದುಳಿನಿಂದ ಆದೇಶವಂತೂ ಬಂತು, ಆದ್ರೆ ನಮ್ಮ ದೇಹ ಆ ಆದೇಶವನ್ನು ಹೇಗೆ ಪಾಲಿಸುತ್ತೆ ಅಂತ ನೋಡಿದ್ರೆ ನಿಜಕ್ಕೂ ಆಶ್ಚರ್ಯ ಆಗತ್ತೆ. ಇಲ್ಲಿ 3 ನಿರ್ದಿಷ್ಟ ಹಂತಗಳು ಒಂದಕ್ಕೊಂದು ಅದ್ಭುತವಾಗಿ ಸಿಂಕ್ ಆಗ್ತವೆ. ಮೊದಲನೇದಾಗಿ ನಾವು ಬಲವಾಗಿ ಗಾಳಿಯನ್ನು ಒಳಗೆಳೆದುಕೊಳ್ತೇವೆ. ಎರಡನೇದಾಗಿ ನಮ್ಮ ಎದೆಯ ಸ್ನಾಯುಗಳು ಸಂಪೂರ್ಣವಾಗಿ ಟೈಟ್ ಆಗ್ತವೆ. ಮತ್ತು ಮೂರನೇದಾಗಿ ಶೇಖರವಾದ ಆ ಗಾಳಿಯನ್ನು ಒಂದು ದೊಡ್ಡ ಸ್ಫೋಟದ ವೇಗದಲ್ಲಿ ಹೊರಹಾಕಲಾಗುತ್ತೆ. ಈ ಇಡೀ ಪ್ರಕ್ರಿಯೆಯು ಅಕ್ಷರಶಃ ಒಂದು ಬಯೋಲಾಜಿಕಲ್ ವ್ಯಾಕ್ಯೂಮ್ ಕ್ಲೀನರ್ ತರಹ ಕೆಲಸ ಮಾಡುತ್ತೆ. ಒಳಗಿರುವ ಧೂಳು, ಕೀಟಾಣುಗಳನ್ನು ಹೊರಗಟ್ಟಿ ನಮ್ಮ ಶ್ವಾಸಕೋಶವನ್ನು ಸೇಫಾವಿಡುತ್ತೆ. ವಿಭಾಗ 3: ಪರಿಣಾಮಗಳ ವಿಶ್ಲೇಷಣೆ, ಒಳ್ಳೆಯದು ಮತ್ತು ಕೆಟ್ಟದು. ಹಾಗಾದ್ರೆ ಈ ಸೀನು ಅನ್ನೋದು ಕೇವಲ ರಕ್ಷಣಾತ್ಮಕ ಕ್ರಿಯೆನಾ ಅಥವಾ ಇದರಿಂದ ಏನಾದ್ರೂ ಪ್ರಾಬ್ಲಮ್ಸ್ ಕೂಡ ಇದೆಯಾ? ನೋಡಿ, ಸೀನೋದು ನಮ್ಮ ದೇಹವನ್ನು ಒಳಗಿನಿಂದ ಕ್ಲೀನ್ ಮಾಡುವ ಮತ್ತು ಕೀಟಾಣುಗಳನ್ನು ಹೊರಹಾಕುವ ಒಂದು ಬೆಸ್ಟ್ ಡಿಫೆನ್ಸ್ ಸಿಸ್ಟಮ್. ಹಾಗಾಗಿ ಇದು ಖಂಡಿತವಾಗ್ಲೂ ಒಳ್ಳೆಯದೇ. ಆದ್ರೆ ನಾಣ್ಯಕ್ಕೊಂದು ಎರಡನೇ ಮುಖವಿರುವಂತೆ ಇದು ಮಿತಿಮೀರಿದ್ರೆ ಸ್ವತಃ ಹುಷಾರಾಗಿರ್ಬೇಕು. ಸೀನು ಜಾಸ್ತಿ ಆದ್ರೆ ಅದು ನಮ್ಮ ದೇಹದಲ್ಲಿ ಜ್ವರ ಅಥವಾ ಅಲರ್ಜಿ ಇದೆ ಅನ್ನೋದರ ಸೂಚನೆ ಆಗಿರಬಹುದು. ಜೊತೆಗೆ ಸೀನಿನ ಮೂಲಕ ಕೀಟಾಣುಗಳು ಗಾಳಿಯಲ್ಲಿ ಸೇರಿ ಸುತ್ತಮುತ್ತಲಿನ ಇತರ ಜನರಿಗೂ ರೋಗ ಹರಡುವ ರಿಸ್ಕ್ ಇದ್ದೇ ಇರುತ್ತೆ. ಆದ್ರಿಂದ ಸೀನು ಮೂಲತಃ ಒಳ್ಳೆದೇ ಆದ್ರೂ ಅದು ಅತಿಯಾದ್ರೆ ಖಂಡಿತ ಎಚ್ಚರಿಕೆ ವಹಿಸ್ಲೇಬೇಕು. ವಿಭಾಗ 4: ಸೀನಿನ ವೇಗ. ಒಂದು ಸೀನು ನಮ್ಮ ದೇಹದಿಂದ ಹೊರಬರುವಾಗ ಅದರ ಫೋರ್ಸ್ ಮತ್ತು ಸ್ಪೀಡ್ ಎಷ್ಟಿರ್ಬೋದು ಅಂತ ನಾವಿಂದಾದರೂ ಊಹಿಸಿದ್ವಾ? ಒಮ್ಮೆ ಗೆಸ್ ಮಾಡಿ. ಘಂಟೆಗೆ 150 ಕಿಲೋಮೀಟರ್. ಹೌದು, ಕೇಳೋಕ ಸಾಧ್ಯ ಅಂತ ಅನ್ಸಿದ್ರು ಇದು 100ಕ್ಕೆ 100 ವೈಜ್ಞಾನಿಕ ಸತ್ಯ. ಅಂದ್ರೆ ಒಂದು ಸೀನು ನಮ್ಮ ದೇಹದಿಂದ ಹೊರಬರುವ ವೇಗ ಹೈವೇಯಲ್ಲಿ ಓಡುವ ಅತಿ ವೇಗದ ಸ್ಪೋರ್ಟ್ಸ್ ಕಾರ್ಗಿಂತಲೂ ಫಾಸ್ಟ್ ಆಗಿರುತ್ತೆ. ಈ ಅಗಾಧವಾದ ಶಕ್ತಿಯಿಂದಲೇ ನಮ್ಮ ಶ್ವಾಸಕೋಶ ಮತ್ತು ಮೂಗಿನ ಹಾದಿಯಲ್ಲಿರುವ ಕಶ್ಮಲಗಳು ಒಂದೇ ಏಟಿಗೆ ಹೊರಹೋಗೋಕೆ ಸಾಧ್ಯವಾಗೋದು. ಎಂಥ ಪವರ್ಫುಲ್ ಮೆಕ್ಯಾನಿಸಮ್ ಅಲ್ವಾ? ವಿಭಾಗ 5: ಮುಚ್ಚಿದ ಕಣ್ಣುಗಳ ರಹಸ್ಯ. ಇಷ್ಟೊಂದು ಸ್ಪೀಡಾಗಿ ಸೀನು ಹೊರಬರುವಾಗ ನಡೆಯುವ ಮತ್ತೊಂದು ಸ್ವಾರಸ್ಯಕರ ಘಟನೆಯೆಂದರೆ ನಮ್ಮ ಕಣ್ಣುಗಳು ತಾನಾಗಿಯೇ ಮುಚ್ಚಿಕೊಳ್ಳುವುದು. ಸೀನುವಾಗ ಕಣ್ಣುಗಳು ಯಾಕೆ ಮುಚ್ಚಿಕೊಳ್ಳುತ್ತೆ ಅನ್ನೋದಕ್ಕೆ ಇಲ್ಲಿದೆ ನೋಡಿ ಉತ್ತರ. ಅದೇ ರಿಫ್ಲೆಕ್ಸ್ ಆಕ್ಷನ್. ಇದೊಂದು ಅನೈಚ್ಛಿಕ ಪ್ರತಿಕ್ರಿಯೆ. ಅಂದ್ರೆ ಇದು ನಮ್ಮ ಕಂಟ್ರೋಲ್ನಲ್ಲಿ ಇರೋದೇ ಇಲ್ಲ. ಮೆದುಳು ಸೀನಲು ಆದೇಶ ನೀಡಿದಾಗ ಕೇವಲ ಮೂಗು ಅಥವಾ ಎದೆಗೆ ಮಾತ್ರವಲ್ಲ, ಒಂದೇ ಸಮಯದಲ್ಲಿ ಕಣ್ಣುಗಳ ಸ್ನಾಯುಗಳಿಗೂ ಸಿಗ್ನಲ್ ಕಳಿಸುತ್ತೆ. ಆ 150 ಕಿಲೋಮೀಟರ್ ಸ್ಪೀಡ್ನಲ್ಲಿ ಹೊರಬರುವ ಕೀಟಾಣುಗಳು ಮತ್ತು ಧೂಳಿನ ಕಣಗಳು ಮರಳಿ ನಮ್ಮ ಕಣ್ಣಿಗೆ ಬಿದ್ದು ಡ್ಯಾಮೇಜ್ ಆಗ್ಬಾರ್ದು ಅನ್ನೋ ಏಕೈಕ ಉದ್ದೇಶದಿಂದ ಕಣ್ಣುಗಳು ಆಟೋಮ್ಯಾಟಿಕ್ ಆಗಿ ಮುಚ್ಚಿಕೊಳ್ಳುತ್ತವೆ. ಇದು ನಮ್ಮ ದೇಹದ ಅತ್ಯಂತ ಸ್ಮಾರ್ಟ್ ಆದ ರಕ್ಷಣಾ ತಂತ್ರ.
ಇಲ್ಲಿ ವಿಜ್ಞಾನ ಮತ್ತು ಮೂಢನಂಬಿಕೆಗಳ ನಡುವಿನ ವ್ಯತ್ಯಾಸವನ್ನು ನಾವು ಸ್ಪಷ್ಟವಾಗಿ ಅರ್ಥ ಮಾಡ್ಕೊಳ್ಬೇಕು. ನಮ್ಮ ಶಾಲಾ ದಿನಗಳಲ್ಲಿ ಸೀನುವಾಗ ಕಣ್ಣು ತೆರೆದಿಟ್ರೆ ಕಣ್ಣುಗುಡ್ಡೆಗಳೇ ಆಚೆ ಬಂದುಬಿಡುತ್ತವೆ ಅನ್ನೋ ಭಯಾನಕ ಕತೆಗಳನ್ನು ನಾವೆಲ್ಲರೂ ಕೇಳೇ ಇರ್ತೀವಿ. ಆದ್ರೆ ಇದರ ವಾಸ್ತವ ಏನು ಗೊತ್ತಾ? ಇದು ಶುದ್ಧ ಸುಳ್ಳು. ಕಣ್ಣುಗಳು ಎಂದಿಗೂ ಹಾಗೆ ಹೊರಗೆ ಬರೋದಿಲ್ಲ. ಸೀನುವಾಗ ಕಣ್ಣು ಮುಚ್ಕೊಳ್ಳುವುದು ಕೇವಲ ನಮ್ಮ ಕಣ್ಣುಗಳಿಗೆ ಡ್ಯಾಮೇಜ್ ಆಗದಂತೆ ತಡೆಯುವ ಒಂದು ಸೇಫ್ಟಿ ಶೀಲ್ಡ್ ಅಷ್ಟೇ. ವಿಭಾಗ 6 ಸೀನುವಿಕೆಯ ಶಿಷ್ಟಾಚಾರ ಮತ್ತು ನಮ್ಮ ಸಮಾಜದ ರಕ್ಷಣೆ. ಇಷ್ಟೊಂದು ವೇಗವಾಗಿ ಕೀಟಾಣುಗಳನ್ನು ಹೊರಹಾಕುವ ಸೀನುನು ನಾವು ಸರಿಯಾಗಿ ಮ್ಯಾನೇಜ್ ಮಾಡೋದಕ್ಕೂ ಕೆಲವು ನಿಯಮಗಳಿವೆ. ಇವು ತುಂಬನೇ ಸಿಂಪಲ್, ಆದರೆ ಪಬ್ಲಿಕ್ ಹೆಲ್ತ್ ದೃಷ್ಟಿಯಿಂದ ಬಹಳ ಇಂಪಾರ್ಟೆಂಟ್. ಸೀನು ಬರುವಾಗ ಯಾವಾಗಲೂ ಒಂದು ಕರವಸ್ತ್ರ ಅಥವಾ ಕನಿಷ್ಠ ನಮ್ಮ ಮೊಣಕೈಯಿಂದಲಾದ್ರೂ ಬಾಯಿ ಮತ್ತು ಮೂಗನ್ನು ಮುಚ್ಕೊಳ್ಳೋದು ಬಹಳ ಮುಖ್ಯ. ಹಾಗೆ ಸೀನಿದ ತಕ್ಷಣ ಕೈಗಳನ್ನು ಸೋಪಿನಿಂದ ತೊಳೆಯುವುದು ಒಂದು ಉತ್ತಮ ಅಭ್ಯಾಸ. ಮತ್ತು ಬಹುಮುಖ್ಯವಾಗಿ ಬೇರೆ ವ್ಯಕ್ತಿಗಳ ಕಡೆಗೆ ಮುಖ ಮಾಡಿ ಎಂದಿಗೂ ಸೀನಬಾರದು. ಇವು ಬರೀ ನಿಯಮಗಳಲ್ಲ, ಬದಲಾಗಿ ನಮ್ಮ ಸುತ್ತಲಿನ ಸಮಾಜವನ್ನು ರೋಗಮುಕ್ತವಾಗಿಡುವ ಅತ್ಯಂತ ಜವಾಬ್ದಾರಿಯುತ ಹೆಜ್ಜೆಗಳು. ನಮ್ಮ ಈ ಸಂಪೂರ್ಣ ವಿಶ್ಲೇಷಣೆಯ ಸಾರಾಂಶವನ್ನ ಈ ವಾಕ್ಯ ಅದ್ಭುತವಾಗಿ ಹೇಳುತ್ತೆ ನೋಡಿ. ಸೀನು ಅನ್ನೋದು ನಾವು ಹೆದರಬೇಕಾದ ಅಥವಾ ಮುಜುಗರ ಪಡಬೇಕಾದ ವಿಷಯ ಅಲ್ಲವೇ ಅಲ್ಲ. ಅದು ನಮ್ಮ ದೇಹವನ್ನ ರಕ್ಷಿಸಲು ಪ್ರಕೃತಿ ನೀಡಿರುವ ಒಂದು ಅದ್ಭುತವಾದ ನ್ಯಾಚುರಲ್ ಟೂಲ್. ಅದನ್ನು ಸರಿಯಾಗಿ ಅರ್ಥ ಮಾಡ್ಕೊಂಡು ಸರಿಯಾದ ನೈರ್ಮಲ್ಯ ಅಭ್ಯಾಸಗಳನ್ನು ಅಳವಡಿಸಿಕೊಂಡ್ರೆ ಸಾಕು, ನಮ್ಮನ್ನು ಮಾತ್ರವಲ್ಲದೆ ನಮ್ಮ ಇಡೀ ಸಮಾಜವನ್ನು ನಾವು ಸೇಫಾಗಿ ಇಡಬಹುದು. ಈ ವಿಶ್ಲೇಷಣೆಯು ಇಂಟ್ರೆಸ್ಟಿಂಗ್ ಅನಿಸಿದ್ರೆ ತಪ್ಪದೇ ಲೈಕ್ ಮಾಡಿ, ಇತರರೊಂದಿಗೆ ಶೇರ್ ಮಾಡಿ ಮತ್ತು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ. ಮುಂದೆ ಬರುವ ಇಂತಹುದೇ ಅದ್ಭುತ ಮಾಹಿತಿಗಳಿಗಾಗಿ ಬೆಲ್ ಐಕಾನ್ ಒತ್ತೋದನ್ನ ಮರಿಬೇಡಿ. ಅಂದ್ಹಾಗೆ ಕೇವಲ ಒಂದು ಸೀನು ಇಷ್ಟೆಲ್ಲ ರಹಸ್ಯಗಳನ್ನು, ಇಷ್ಟೊಂದು ಪವರನ್ನು ತನ್ನೊಳಗೆ ಇಟ್ಕೊಂಡಿರುವಾಗ ನಮ್ಮ ಈ ಮನುಷ್ಯ ದೇಹದಲ್ಲಿ ಇನ್ನೂ ಎಷ್ಟೆಲ್ಲ ವಿಸ್ಮಯಗಳು ಅಡಗಿರಬಹುದಲ್ವಾ? ಯೋಚನೆ ಮಾಡಿ. ಜ್ಞಾನವನ್ನು ಹಂಚಿಕೊಳ್ಳೋಣ, ಆರೋಗ್ಯವಾಗಿರೋಣ.